ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬರ್ಬೇಕು. ಸೊ ಇವತ್ತೇನಪ್ಪ ಅಂದ್ರೆ ಹೊಸ ಗೋಪ್ರೋ ಅನ್ಬಾಕ್ಸಿಂಗ್ ಎಲ್ಲ ನೋಡಿದೀರಾ. ಸೊ ಇವಾಗ ಒಂದು ಮೋಟೋ ವ್ಲಾಗ್ ಸೆಟಪ್ ಮಾಡೋಣ ಸಿಂಪಲ್ ಆಗಿ ಯಾವ ತರ ಮಾಡ್ಬೋದು. ಸೊ ನಿಮ್ಗೆ ಫಸ್ಟ್ ಬೇಕಾಗೋದು ಒಂದು ಹೆಲ್ಮೆಟ್. ಒಂದು 5,000 ರೇಂಜ್ ಇಂದ ಆದ್ರೂ ಆಗುತ್ತೆ ಮೋಟೋ ವ್ಲಾಗ್. ನಿಮ್ಮ ಹತ್ರ ಯಾವ ಗಾಡಿ ಇರುತ್ತೆ ಆ ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಇದು. ನೋಡಿ ನನ್ನ ಹತ್ರ ಇರೋದು ಆಕ್ಸರ್ ಹೆಲ್ಮೆಟ್, ನೀವು ನೋಡಿದ್ದೀರಾ ಅದು ಹಳೇದೆಲ್ಲ. ಸೊ ಇದಕ್ಕೊಂದು ಚಿನ್ ಮೌಂಟ್ ಥರದ್ದು ಏನೋ ಹಾಕಿದ್ದೀನಿ. ಇದು ಏನಂತಾರೆ ಅಂತ ಬೆಲ್ಟ್ ಮೌಂಟ್ ಏನೋ ಅಂತಾರೆ ಗೊತ್ತಿಲ್ಲ, MC ಹಾಕ್ದಲ್ಲೇ ಹಾಕಿದ್ದೀನಿ. ಸೊ ಇದೇನಾರ ಶೇಕಿಂಗ್ ಬಂದರೆ ನಾನು ನೆಕ್ಸ್ಟ್ MC ಹಾಕ್ತೀನಿ ನೋಡೋಣ. ಸೊ ಇದಕ್ಕೆ ಮೈಕು ಹಾಕಿದ್ದೀನಿ. ಆಯ್ತು ಬಿಡು. ನೆಕ್ಸ್ಟ್ ಒಂದೊಂದೇ ಬಂದ್ಬಿಡ್ತೀನಿ. ಸೊ ಹೆಲ್ಮೆಟ್ ಬೇಕು, ಒಂದು ಮೈಕ್ ಬೇಕು. ಇಲ್ಲಿ ಮೈಕ್ ನಿಮಗೆ ಮೈಕ್ ವೈರ್ ಕಾಣುತ್ತೆ ನೋಡಿ, ಒಳಗಾಲೇ ನಾನು ಫಿಟ್ ಮಾಡಿದ್ದೀನಿ. ಸೊ ಮೈಕು ಆಲ್ಮೋಸ್ಟ್ ಎಲ್ಲ ಮೈಕ್ಗಳು ಬರೋದು 3.5 mm ಜಾಕು. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ 2.5 mm ಜಾಕು ಕನ್ವರ್ಟ್ರನ್ನ ನಾನು ಹಾಕಿದ್ದೀನಿ. ಸೊ ನೋಡಿ ಇದೇ ಕನ್ವರ್ಟ್ರ್ ಬಂದು. ಸೊ ನೋಡಿ ಇದು 3.5 mm. ಇದನ್ನು ನೀವು ಹೆಂಗೆ ಕಂಡು ಹಿಡಿತೀರಾ ಅಂದರೆ ಇಲ್ಲಿ 3 ಲೈನ್ ಇರುತ್ತೆ ನೋಡಿ, ಅದು 3.5 mm ಜಾಕ್ ಅಂದ್ಬಿಟ್ಟು. 2 ಲೈನ್ಸ್ ಇರೋದು 2.5 mm ಜಾಕು. ಸೊ ಇದು ಫೀಮೇಲ್ ಬಂದು 3.5 ಇದೆ, ಮೇಲ್ ಬಂದು 2.5 ಇದೆ. ಸೊ ಇದನ್ನು ಅಟ್ಯಾಚ್ ಮಾಡಿ ಇದನ್ನು ಬಿಡ್ತೀನಿ. ಸೊ ನೆಕ್ಸ್ಟ್ ಇದಾದ್ಮೇಲೆ ನಮ್ಮ ಹತ್ರ ನೆಕ್ಸ್ಟ್ ಬರೋದೇನೆ ಒಂದು, ಈಗ ಇದನ್ನ ನೋಡಿ ಫಸ್ಟ್ ಬಂದರೆ ಮೈಕ್ ಅಡಾಪ್ಟರು. ಫಸ್ಟು ಉಲ್ಲಾಂಜಿ ಕೇಸು ಗೋಪ್ರೋ, ನೆಕ್ಸ್ಟು ಮೈಕ್ ಅಡಾಪ್ಟರ್ ಇದೆ ನೋಡಿ, ಇಲ್ಲಿದೆ ಮೈಕ್ ಅಡಾಪ್ಟ್ರು. ಸೊ ಮೈಕ್ ಅಡಾಪ್ಟ್ರು ಇದು ನಂದು ಗೋಪ್ರೋ Hero 10ಗೆ ಉಲ್ಲಾಂಜಿ ಕೇಸ್ ಎಲ್ಲ ಹಾಕಿದ್ದೀನಿ ಆಲ್ರೆಡಿ. ಸೊ ಇದು ಸೊ ನೀವೇನಂದ್ರೆ ಗೋಪ್ರೋದಲ್ಲಿ ಬಂದರೆ ಮೋಟೋಲಾಗ್ ಮಾಡೋಕ್ಕೆ ನಿಮ್ಗೆ ಒಂದು ಬ್ಯಾಟ್ರಿಲಿ ಏನೂ ದಬಾಗಕ್ಕಾಗಲ್ಲ ವಿಷಯ. ಸೊ ಏನು ಮಾಡ್ತೀರಾ, ನಾನು ಈಗ ಇದರಲ್ಲಿ ಒಂದು ಬ್ಯಾಟ್ರಿ ಇದೆ ನೋಡಿ, ಇದು ಚಾರ್ಜರ್ ಇದು. ಸೊ ನೋಡಿ ನಾನು ಇದರಲ್ಲಿ 2 ಬ್ಯಾಟ್ರಿ ಮಡಗಿದ್ದೀನಿ. ಟೋಟಲ್ಲು ಇಲ್ಲಿ ಕಾಣಿಸುತ್ತೆ ನೋಡಿ, ಟೋಟಲ್ಲು 3 ಬ್ಯಾಟ್ರಿ ಆಯಿತು. 3 ಬ್ಯಾಟ್ರಿ ನಂದು 2 ಅವರ್ಸ್ವರೆಗೂ ವಿಡಿಯೋ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಇದಾಯ್ತಾ. ನೆಕ್ಸ್ಟು ಇದೊಂದು ತಮ್ ಸ್ಕ್ರೂ ಒಂದು ಕೊಟ್ಟಿರ್ತಾರೆ ಅದರಲ್ಲೇನೆ, ಇದೊಂದು ತಮ್ ಸ್ಕ್ರೂ ಬೇಕು. ಇದಕ್ಕೆ ನೀವು ಮೌಂಟ್ ಹಾಕಿರ್ತೀರಲ್ಲ ಅದನ್ನು ಇದಕ್ಕೆ ಫಿಟ್ ಮಾಡಬೇಕು ನೋಡಿ. ಕುತ್ಕೊಂತ ಈಗ ತಮ್ ಸ್ಕ್ರೂ ಹಾಕ್ತಾ ಇದ್ದೀನಿ. ಹೆಲ್ಮೆಟ್ ಏನು ಆ್ಯಂಗಲ್ ಇದೆ ಅದ್ರ ಪ್ಯಾರಲಲ್ ಆಗಿದ್ದರೆ ನಿಮ್ಗೊಂದು ವಿಷನ್ ನೀಟಾಗಿ ಬರುತ್ತೆ. ಆದರೂ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ ಬೈಕ್ ಮೇಲೆ ಕುಂತ್ಕೊಂಡಾಗ. ಸೊ ಇದು ಮೈಕ್ ಅಡಾಪ್ಟರ್ ಪಿನ್ನ ಗೋಪ್ರೋಗೆ ಹಾಕಬೇಕು. ಇದೆಲ್ಲ ಬೇಸಿಕ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೋಪ್ರೋ ತಾಂತೀನಿ ಅಂದವ್ರಿಗೆಲ್ಲ. ಆದರೂ ನೆಕ್ಸ್ಟ್ ಇದು ನೋಡ್ರಿ, ಕನ್ವರ್ಟ್ರ್ ಸೇರ್ಸ್ ಹಾಕಿದ್ದೀನಲ್ಲ ಅದನ್ನು ಮೈಕ್ ಅಡಾಪ್ಟರ್ಗೆ ಹಾಕಬೇಕು. ಹಾಕಿದ್ದೀನಿ. ಸೊ ನೋಡಿ ಸ್ನೇಹಿತರೆ, ಟೋಟಲ್ ಮೋಟೋವ್ಲಾಗ್ ಸೆಟಪ್ ಆಯಿತು. ಸೊ ಇಷ್ಟು ಇದು ಬೇಕಾಗಿರುತ್ತೆ, ಇಷ್ಟು ಒಂದು ಮೋಟೋವ್ಲಾಗ್ ಸೆಟಪ್ಗೆ ಬೇಸಿಕ್ ಬೇಕು. ನೆಕ್ಸ್ಟ್ ಇದನ್ನು ನೀವು ಎಕ್ಸ್ಟ್ರಾ ಬ್ಯಾಟ್ರಿನ ಇಟ್ಕೊಂಡು ಹೋಗಿರಬೇಕು. ನೀವು ಇದು 5K ಮಾಡಿದ್ರೆ ಒಂದು ಬ್ಯಾಟ್ರಿ ಏನಿಲ್ಲ 13-14 ನಿಮಿಷ ಅಷ್ಟೇ ಬರೋದು. 5K ಮಾಡಲ್ಲ, ಆಲ್ಮೋಸ್ಟ್ ಎಲ್ಲ ವೀಡಿಯೋನು 5K ಮಾಡಲ್ಲ. ಸೊ ನೋಡಿ ಟೋಟಲ್ ಎಲ್ಲ ಸೆಟ್ ಆಗಿದೆ. ಸೊ ಹೆಲ್ಮೆಟ್ ಒಂದ್ಸಲಿ ಹಾಕೊಂಡು ತೋರಿಸ್ತೀನಿ. ಮೈಕು ಅಷ್ಟೇ ಕರೆಕ್ಟಾಗಿ ನಿಮ್ಮ ಬಾಯಿ ಹತ್ರ ಬರೋ ಥರ ಸೆಟ್ ಮಾಡ್ಕೊಳ್ಳಿ ಒಳಗೆ. ಟೋಟಲ್ ಸೆಟಪ್ ಹಿಂಗೈತೆ ನೋಡಿ. ಸೊ ನೋಡಿ ಟೋಟಲ್ ಸೆಟಪ್ ಇಷ್ಟು. ಇದಕ್ಕೆ SD ಕಾರ್ಡ್ ಹಾಕಿರೋದು ಯಾವುದು ಅಂದರೆ ಇಲ್ಲೇ ಇದೆ ನೋಡಿ, ಇದು ಕಾನ್ಫಿಗರೇಷನ್ಸ್ ಅದ್ರ ಮೇಲೆ ಇದೆ ನೋಡಿ. ಇದು ರೇಟ್ ಬಂದು 1,500 ಆಯಿತು. ಇದು ಹಾಕಿದ್ರೆ ನಿಮಗೆ ಕ್ಲಾರಿಟಿ ಬರೋದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಬರುತ್ತೆ ಅಂದರೆ, ಸೊ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.